ವಿದ್ಯಾರ್ಥಿಗಳೇ, ಭೌತಶಾಸ್ತ್ರದ ಒಂದು ಅಧ್ಯಾಯ. ಶಾಲೆಯ ಗಂಟೆ ಬಾರಿಸಿತು. ಗಂಟೆ ಶಬ್ದ ಕೇಳಿದ್ವಿ. ಮನೆಗಳಲ್ಲಿ ಟಿವಿ ಸದ್ದನ್ನು, ಟಿವಿಯನ್ನು, ಸಪ್ಪಳವನ್ನು, ಟಿವಿಯಿಂದ ಬರುವಂಥ ಶಬ್ದವನ್ನು ಕೇಳಿದ್ವಿ. ಕ್ಲಾಸ್ ರೂಮ್ದೊಳಗೆ ನೀವೆಲ್ಲರೂ ಕೂತಾಗ ಒಬ್ರಿಗೊಬ್ರು ಮಾತನಾಡುತ್ತೀರಿ, ಶಬ್ದವನ್ನು ಕೇಳುತ್ತೀರಿ. ಇನ್ನು ಸಂತೆ ಜಾತ್ರೆಗಳಲ್ಲಿ ಹೋದಿವಿ ಅಂತಂದ್ರು, ಸಂತೆ ಜಾತ್ರೆಗೆ ಹೋದಿವಿ ಅಂತಂದ್ರೆ ಏನು ಮಾತಾಡ್ತೀವಿ ಅನ್ನೋದು ತಿಳಿದಿಲ್ಲ, ಅಷ್ಟು ಕಿವಿಗಡಚಿಕ್ಕುವಂತಹ ಶಬ್ದವನ್ನು, ಸೌಂಡನ್ನು, ಧ್ವನಿಯನ್ನು ಕೇಳ್ತೀವಿ ನಾವು. ಸೊ ಹಾಗಾದರೆ ಇದು ಧ್ವನಿ ಏನು? ಧ್ವನಿ ಹೇಗೆ ಉತ್ಪತ್ತಿಯಾಗುತ್ತದೆ? ಹೇಗೆ ಪ್ರಸಾರವಾಗುತ್ತದೆ? ಸೊ ಇದನ್ನೆಲ್ಲವನ್ನು ತಿಳಿಯುವಂಥ ಒಂದು ಪಾಠ ನಮಗೆ ಸ್ವಲ್ಪ ಪರಿಚಯಿಸಿಕೊಡೋಣ. ಯಾವುದದು? ಶಬ್ದ ಎನ್ನುವಂಥ ಒಂದು ಪಾಠ. ಶಬ್ದ, ಸೌಂಡ್. ವಿದ್ಯಾರ್ಥಿಗಳ ಹಿಂದಿನ ಅಧ್ಯಾಯಗಳಲ್ಲಿ ನಾವು ಅಭ್ಯಾಸ ಮಾಡಿದ್ದೇವೆ. ಏನು? ಶಕ್ತಿಯ ಹಲವು ರೂಪಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಯಾಂತ್ರಿಕ ಶಕ್ತಿ, ಪ್ರಚನ್ನ ಶಕ್ತಿ, ಚಲನ ಶಕ್ತಿ, ಉಷ್ಣ ಶಕ್ತಿ, ಸೌರಶಕ್ತಿ, ಶಕ್ತಿಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಅದರ ಜೋಡಿ ಮತ್ತೆ ತಿಳ್ಕೊಂಡಿವಿ. ಅತಿ ಮಹತ್ವದಾಗಿರತಕ್ಕಂಥ ಒಂದು ಭಾಗ ಏನು? ಶಕ್ತಿ ನಿತ್ಯತಾ ನಿಯಮ. ಏನು ಅಂದರೆ ಶಕ್ತಿಯನ್ನು ಸೃಷ್ಟಿಪಡಿಸಲು ಸಾಧ್ಯ ಇಲ್ಲ, ನಾಶಪಡಿಸಲು ಸಾಧ್ಯ ಇಲ್ಲ ಎನ್ನುವಂಥ ನಿಯಮಗಳನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ಈಗ ನಾ ಇಲ್ಲಿ ಒಂದು ಚಿಕ್ಕ ಚಟುವಟಿಕೆ ಹೇಳ್ತೀನಿ. ಏನು ಅಂತಂದ್ರೆ, ಚಪ್ಪಾಳೆಯನ್ನು ಬಾರಿಸುವುದು. ಚಪ್ಪಾಳೆಯನ್ನು ಹೊಡೆದಾಗ ಶಬ್ದ ಉತ್ಪತ್ತಿಯಾಗುತ್ತದೆ. ಚಪ್ಪಾಳೆಯನ್ನು ಬಾರಿಸುವುದು ಅಂತಂದರೆ ಎರಡೂ ಕೈಗಳಿಂದ ಶಕ್ತಿಯ ಪ್ರಯೋಗ ಆಗ್ತಾ ಇದೆ. ಶಕ್ತಿಯ ಪ್ರಯೋಗ ಆಗ್ತಾ ಇದೆ. ಇದರ ಪರಿಣಾಮವಾಗಿ ಶಬ್ದ ಉತ್ಪತ್ತಿಯಾಗುತ್ತಿದೆ. ಅಂದರೆ ಈ ಶಕ್ತಿ, ಯಾಂತ್ರಿಕ ಶಕ್ತಿಯಿಂದ ಇನ್ನೊಂದು ಶಕ್ತಿಯಾಗಿ ಹೊರಹೊಮ್ಮಿತು. ಅಂದರೆ ಶಬ್ದವು ಕೂಡ ಶಕ್ತಿಯ ಒಂದು ರೂಪ ಅಂತ ಇದ್ರ ಮೇಲೆ ನಾವು ತಿಳ್ಕೋಬೇಕು. ನೆನಪಿಡಬೇಕು ವಿದ್ಯಾರ್ಥಿಗಳೇ. ಏನು? ಶಬ್ದವು ಶಕ್ತಿಯ ಒಂದು ರೂಪ. ಇದನ್ನ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು. ಆಮೇಲೆ ಶಕ್ತಿಯು ಕೆಲಸ ಮಾಡಬಲ್ಲದು. ಶಕ್ತಿಯು ಕೆಲಸ ಮಾಡಬಲ್ಲದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡ್ರಿ ವಿದ್ಯಾರ್ಥಿಗಳೇ. ಏನು? ನಿಮ್ಮ ಮನೆಯೊಳಗೆ ಸೌಂಡ್ ಬಾಕ್ಸ್ ಇರ್ತಾವೆ. ಆ ಸೌಂಡ್ ಬಾಕ್ಸ್ ಒಂದು ಸ್ಪೀಕರ್ ಅಂತ ಇರ್ತದೆ. ಆ ಸ್ಪೀಕರ್ ಮೇಲೆ ಕಾಗದದ ಸಣ್ಣ ಸಣ್ಣ ಚೂರುಗಳನ್ನು ಮಾಡಿ ಹಾಕ್ರಿ. ಸ್ಪೀಕರನ್ನು ಸ್ಟಾರ್ಟ್ ಮಾಡ್ರಿ. ವಾಲ್ಯೂಮನ್ನು ಹೆಚ್ಚು ಮಾಡ್ರಿ. ಶಬ್ದ ವಾಲ್ಯೂಮನ್ನು ಹೆಚ್ಚು ಮಾಡ್ರಿ. ಆವಾಗ ಆ ಸ್ಪೀಕರ್ ಮೇಲೆ ಇರುವಂಥ ಸಣ್ಣ ಸಣ್ಣ ಕಾಗದದ ಚೂರುಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ನೃತ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ, ಡಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾವೆ. ಅವಾಗ ಏನು ಹೇಳ್ಬೋದು? ಅವುಗಳಲ್ಲಿ ಚಲನೆ ಬಂತು. ಎಲ್ಲಿಂದ ಚಲನೆ ಬಂತು? ಶಬ್ದದಿಂದ ಚಲನೆ ಬಂತು. ಹಂಗಾದರೆ ಶಬ್ದವು ಕೆಲಸವನ್ನು ಮಾಡಬಲ್ಲದು ಅಂತ. ಸೊ ಹೀಗಾಗಿ ಬೇಸಿಕಲಿ ನಾವೇನು ನೆನಪಿಡಬೇಕು ಅಂತಂದರೆ, ಶಬ್ದವು ಕೂಡ ಶಕ್ತಿಯ ಒಂದು ರೂಪ. ಇದು ನಿರ್ದಿಷ್ಟವಾಗಿ ಕೆಲಸವನ್ನು ಮಾಡಬಲ್ಲದು. ಇದು ಕ್ಲಿಯರ್. ಇನ್ನು ಶಬ್ದ ಹೇಗೆ ಉತ್ಪತ್ತಿಯಾಗುತ್ತದೆ? ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಒಂದು ರಬ್ಬರ್ ಬ್ಯಾಂಡ್ ತಗೊಳ್ಳೋಣ. ರಬ್ಬರ್ ಬ್ಯಾಂಡ್ ಎಳೆದು ಹಿಡಿಯೋಣ. ಈಗ ಎಳೆದು ಹಿಡಿದು ನಡುವದನ್ನು ಈಗ ಜಗ್ಗಿ ಬಿಡೋದು. ಆವಾಗ ಒಂದು ಸೌಂಡ್ ಬರುತ್ತೆ, ಕೊಯ್ಯಿ ಅಂತ ಒಂದು ಸೌಂಡ್ ಬರುತ್ತೆ. ಅಥವಾ ತಂತಿ ವಾದ್ಯಗಳು ನೀವು ನೋಡಿರಿ ಎಲ್ಲ. ಏನು ತಂತಿ ವಾದ್ಯಗಳು?
ತಂತಿಗಳನ್ನು ಈಗ ಮೀಟುತ್ತಿರ್ತಾರೆ, ಅವರು ನೆಲಗಾಡಿಸ್ತಿರ್ತಾರೆ, ಅದರಿಂದ ಶಬ್ದ ಉತ್ಪತ್ತಿಯಾಗ್ತಾ ಇರುತ್ತೆ. ಕೊಳಲು ಗಾಳಿಯನ್ನು ಊದ್ತಿರ್ತಾರೆ, ಅದರೊಳಗೆ ಗಾಳಿಯನ್ನು ಊದುವುದರಿಂದ ಕೊಳಲಿನ ಧ್ವನಿಯನ್ನು ಕೇಳ್ತೀವಿ ನಾವು, ಶಬ್ದ ಉತ್ಪತ್ತಿಯಾಗ್ತಾ ಇರುತ್ತೆ. ಕರೆಕ್ಟಾ? ಇದು ಪ್ರಯೋಗಶಾಲೆಯಲ್ಲಿ ಒಂದು ಉಪಕರಣ ಸಿಗುತ್ತೆ ನಮಗೆ ನೋಡೋದಕ್ಕೆ. ಯಾವುದು ಅಂತಂದ್ರೆ ಈ ರೀತಿ ಒಂದು ಯು ಆಕಾರದ ಒಂದು ಉಪಕರಣ ಹೀಗಿರುತ್ತೆ. ಇದಕ್ಕೆ ಶ್ರುತಿ ಕವೆ ಅಂತ ಕರೀತಾರೆ. ಶ್ರುತಿ ಕವೆ. ಈ ಶ್ರುತಿ ಕವೆಯನ್ನು ತಗೊಂಡು ಹೀಗೆ ಹಿಡಿದು ಒಂದು ರಬ್ಬರ್ ಬ್ಯಾಂಡಿಗೆ ಬಡಿದು ನಿಮ್ಮ ಕಿವಿ ಹತ್ರ ಹಿಡಿದ್ರೆ ಅಂದ್ರೆ ಗುಯ್ ಅನ್ನುವ ಸಪ್ಪಳವನ್ನು ಕೇಳ್ತೀವಿ ನಾವು. ಅಂದ್ರೆ ಶ್ರುತಿ ಕವೆಯಲ್ಲಿ ಶಬ್ದ ಉತ್ಪತ್ತಿಯಾಗುತ್ತಿದೆ. ಅರ್ಥ ಆಯ್ತಾ? ಸೊ ಇವೆಲ್ಲ ಎಕ್ಸಾಂಪಲ್ಗಳು. ಆಮೇಲೆ ಹಕ್ಕಿ, ಈಗ ಗುಂಡಿ ಹುಳ, ಜೇನು ನೊಣದ ಝೇಂಕಾರವನ್ನು ಕೇಳ್ತೀವಿ ನಾವು. ಜೇನು ನೊಣದ ಝೇಂಕಾರ, ಗುಂಡಿ ಹುಳದು ಅನ್ನುವಂಥ ಸಪ್ಪಳವನ್ನು ಕೇಳಿಸ್ತಿರ್ತೀವಿ. ಅದು ಎಲ್ಲಿಂದ ಬರ್ತಿರ್ತೈತಿ? ರೆಕ್ಕೆಗಳ ಬಡಿತದಿಂದ ಬರ್ತಾ ಇರುತ್ತೆ. ರೆಕ್ಕೆಗಳ ಬಡಿತದಿಂದ ಶಬ್ದ ಉತ್ಪತ್ತಿಯಾಗ್ತಾ ಇದೆ. ಸೊ ಈ ಎಲ್ಲ ಎಕ್ಸಾಂಪಲ್ಗಳಲ್ಲಿ ನಮಗೇನು ಕಂಡು ಬರುತ್ತೆ ಅಂತಂದರೆ, ಅಲ್ಲಿ ವಸ್ತು ಅಲಗಾಡುವುದರಿಂದ ಶಬ್ದ ಉತ್ಪತ್ತಿಯಾಗ್ತಾ ಇದೆ ಎನ್ನುವಂಥ ಒಂದು ಭಾಗ ಗೊತ್ತಾಗುತ್ತೆ. ಅದಕ್ಕಾಗಿ ನಾವೇನು ಹೇಳಬೇಕು? ವಸ್ತುಗಳ ಕಂಪನದಿಂದ ಶಬ್ದ ಉತ್ಪತ್ತಿಯಾಗುತ್ತದೆ. ನೆನಪಿಡಿ, ಶಬ್ದ ಹೇಗೆ ಉತ್ಪತ್ತಿಯಾಗುತ್ತದೆ? ವಸ್ತುಗಳ ಕಂಪನದಿಂದ. ವಸ್ತುಗಳ ಕಂಪನದಿಂದ ಶಬ್ದ ಉತ್ಪತ್ತಿಯಾಗುತ್ತದೆ. ಈ ಕಂಪನ ಹೇಗೆ ಉತ್ಪತ್ತಿಯಾಗುತ್ತದೆ? ಕಂಪನ ಉತ್ಪತ್ತಿಯಾಗಬೇಕಾದ್ರೆ ನೀವು ಎಳೆಯಬೇಕು, ಎಳೆಯುವುದು, ಗೀಚುವುದು, ಊದುವುದು, ಬಾರಿಸುವುದು, ಇವೆಲ್ಲ ಕ್ರಿಯೆಗಳಿವೆ. ಬಾರಿಸುವುದು ಇವೆಲ್ಲ ಕ್ರಿಯೆಗಳು ಇತ್ಯಾದಿ. ಈ ಕ್ರಿಯೆಗಳಿಂದ ಕಂಪನಗಳು ಉತ್ಪತ್ತಿಯಾಗ್ತವೆ. ಆ ಕಂಪನಗಳಲ್ಲಿಯೇ ಶಬ್ದ ಉತ್ಪತ್ತಿಯಾಗುತ್ತದೆ. ಎಳೆಯುವುದು, ಗೀಚುವುದು, ಊದುವುದು, ಬಾರಿಸುವುದು, ಹಲವಾರು ಕ್ರಿಯೆಗಳು, ಬಡೆಯುವುದು, ಈ ಎಲ್ಲ ಕ್ರಿಯೆಗಳಿಂದ ಕಂಪನ ಉತ್ಪತ್ತಿಯಾಗುತ್ತೆ. ಆ ಕಂಪನದಿಂದ ಶಬ್ದ ಉತ್ಪತ್ತಿಯಾಗುತ್ತದೆ. ಸೊ ಎರಡು ಮುಖ್ಯವಾದ ಅಂಶಗಳನ್ನು ನಾವೀಗ ಪರಿಚಯ ಮಾಡಿಕೊಂಡಿದ್ದೀವಿ. ಒಂದು, ಶಬ್ದವು ಶಕ್ತಿಯ ಒಂದು ರೂಪ ಅಂತ ಗೊತ್ತಾಯಿತು. ಎರಡನೇದು, ವಸ್ತುಗಳ ಕಂಪನದಿಂದ ಶಬ್ದ ಉತ್ಪತ್ತಿಯಾಗುತ್ತದೆ ಎನ್ನುವಂಥ ಭಾಗವು ಕೂಡ ನಮಗೇನಾಯಿತು ಗೊತ್ತಾಯಿತು. ಪ್ರಯೋಗಶಾಲೆಯಲ್ಲಿ ಇದು ಶ್ರುತಿ ಕವೆಯನ್ನು ರಬ್ಬರ್ ಬ್ಯಾಂಡಿಗೆ ಹೊಡೆಯುವುದರ ಮೂಲಕ ಕಂಪನಗಳು ಉಂಟಾಗ್ತಾವೆ. ಇದರ ಕಂಪನದಿಂದ ಅಲ್ಲಿ ಗುಯ್ ಅನ್ನುವಂಥ ಒಂದು ಸಪ್ಪಳ ಬರ್ತಾ ಇರ್ತದೆ, ಶಬ್ದ ಉತ್ಪತ್ತಿ ಆಗ್ತಾ ಇರುತ್ತೆ. ಅದು ಕಂಪಿಸುತ್ತಿದೆ. ಹೆಂಗೆ ಪರೀಕ್ಷೆ ಮಾಡೋದು? ಕಂಪಿಸುತ್ತಿದೆ, ಅದು ಪರೀಕ್ಷೆ ಮಾಡಬೇಕಾದ್ರೆ ಏನು ಮಾಡಬಹುದು? ಒಂದು ಗ್ಲಾಸ್ ತುಂಬ ನೀರು ತಗೊಳ್ಳೋದು, ಇದರ ತುಂಬ ನೀರು ಹಾಕೋದು, ನೀರನ್ನು ಹಾಕಿ ಫುಲ್ ನೀರು ಹಾಕೋದು, ರಬ್ಬರ್ ಬ್ಯಾಂಡಿಗೆ ಶುಚಿ ಕವೆಯನ್ನು ಹೊಡೆಯೋದು, ಕಂಪನಗಳು ಉತ್ಪತ್ತಿ ಆಗ್ತವೆ. ಅದನ್ನು ತಗೊಂಡು ಬಂದು ಈ ನೀರಿಗೆ ನೀವು ಟಚ್ ಮಾಡಿದ್ರಿ ಅಂತಂದ್ರೆ ನೀರು ಹೊರಗಡೆ ಚೆಲ್ಲುತ್ತೆ, ನೀರು ಹೊರಗಡೆ ಬೀಳುತ್ತೆ. ಹಾಗಾದ್ರೆ ನೀರು ಚಲಿಸುವಂತೆ ಮಾಡಬೇಕಾಗಿತ್ತು ಅಂದರೆ ಅಲ್ಲಿ ಕಂಪನಗಳಿರಲೇಬೇಕು. ಆ ಕಂಪನಗಳೇ ಶಬ್ದವನ್ನು ಉಂಟು ಮಾಡುತ್ತಿವೆ. ಈ ಕಂಪನಗಳು ಉಂಟಾಗಿವೆ ಎನ್ನುವುದನ್ನು ಹೇಗೆ ತಿಳಿದುಕೊಳ್ಳುತ್ತೀರಿ ಅಂತ ಪ್ರಶ್ನೆ ಬಂದ್ರೆ, ಶುದ್ಧಿ ಕವಿಯನ್ನು ತಗೋಬೇಕು, ರಬ್ಬರ್ ಬ್ಯಾಂಡಿಗೆ ಹೊಡಿಬೇಕು, ಭರ್ತಿ ನೀರನ್ನು ತುಂಬಿದ ಗ್ಲಾಸ್, ಆ ನೀರಿನ ಮೇಲ್ಮೈಗೆ ನೀವು ಟಚ್ ಮಾಡಿದ್ರಿ ಅಂತಂದ್ರೆ ನೀರು ಆ ಕಡೆ ಈ ಕಡೆ ಚೆಲ್ಲುತ್ತದೆ. ಇದರಿಂದ ಅಲ್ಲಿ ಕಂಪನಗಳು ಉಂಟಾಗಿವೆ ಎಂದು ತಿಳಿಯುತ್ತದೆ.
ಆಗುತ್ತದೆ. ಹಾಗಾದ್ರೆ ಆ ಕಂಪನಗಳಿಂದ ಏನು ಉತ್ಪತ್ತಿ ಆಗ್ತಾ ಇದೆ? ಶಬ್ದ ಉತ್ಪತ್ತಿಯಾಗುತ್ತಿದೆ ಅನ್ನೋದನ್ನು ಕೂಡ ನಾವು ಅರ್ಥೈಸಿಕೊಳ್ಳಬಹುದು. ಸೊ ಹೀಗೆ ಪ್ರಯೋಗಶಾಲೆಗಳಲ್ಲಿ ಇದನ್ನು ಅರ್ಥ ಮಾಡ್ತೀವಿ. ನಮ್ಮ ನಿತ್ಯ ಜೀವನದ ಹಲವಾರು ಉದಾಹರಣೆಗಳನ್ನು ನೋಡುವುದರ ಮೂಲಕವೂ ಕೂಡ ನಾವು ಶಬ್ದ ಹೇಗೆ ಉತ್ಪತ್ತಿಯಾಗುತ್ತದೆ ಅನ್ನೋದನ್ನು ತಿಳ್ಕೊತೀವಿ. ಓಕೆ ವಿದ್ಯಾರ್ಥಿ, ಈಗ ಶಬ್ದ ಹೇಗೆ ಉತ್ಪತ್ತಿಯಾಯಿತು ಅಂತ ಗೊತ್ತಾಯಿತು. ಈಗ ಎಲ್ಲೋ ಒಂದು ಕಡೆ ಸೌಂಡ್ ಬಾಕ್ಸ್ ಹಚ್ಚೋದು, ಆ ಶಬ್ದ ನಮ್ಗೆ ಕೇಳಿಸ್ತೀವಿ, ಆ ಹಾಡನ್ನು ನಾವು ಕೇಳ್ತೀವಿ. ಕ್ಲಾಸ್ ರೂಮ್ನಲ್ಲಿ ನಾನು ಮಾತನಾಡ್ತೀನಿ, ಇದು ನಿಮಗೆ ತಲುಪುತ್ತಿದೆ, ಕ್ಲಾಸ್ ರೂಮ್ದೊಳಗಡೆ ನಿಮ್ಮೆಲ್ಲ ನೀವು ಕೇಳಿಸ್ತೀವಿ ಅಂದರೆ ಈ ನನ್ನಲ್ಲಿ ಉಂಟಾದ ಶಬ್ದ ಅಥವಾ ಆ ಸೌಂಡ್ ಬಾಕ್ಸಿಂದ ಬರುವಂಥ ಶಬ್ದ, ಹಕ್ಕಿ ಒಂದೆಲ್ಲೋ ಗಿಡದಾಗ ಕೊಟ್ಟು ಬದುಕುತ್ತಿ, ಆ ಶಬ್ದ ಹೇಗೆ ಬಂದು ನಮ್ಮನ್ನು ತಲುಪಿತು ಅನ್ನೋದನ್ನು ತಿಳ್ಕೋಬೇಕಾಗುತ್ತಂದ್ರೆ ಶಬ್ದ ಹೇಗೆ ಪ್ರಸಾರವಾಗುತ್ತದೆ ಎನ್ನುವುದನ್ನು ಸರಿಯಾಗಿ ನಾವು ಅರ್ಥೈಸಿಕೊಳ್ಬೇಕು. ಅದಕ್ಕೆ ಯಾವ ಪದವನ್ನು ತಿಳ್ಕೊಳ್ಳೋಣ? ಶಬ್ದದ ಪ್ರಸಾರ. ಶಬ್ದದ ಪ್ರಸಾರ ನೋಡ್ರಿ ವಿದ್ಯಾರ್ಥಿಗಳೇ, ಈಗ ನಾವು ಮಾತಾಡ್ತೀನಿ, ಈ ರೂಮ್ನೊಳಗಡೆ ಎಲ್ಲ ಗಾಳಿ ಇದೆ, ಗಾಳಿಯ ಮೂಲಕ ನಿಮ್ಮನ್ನು ಬಂದು ತಲುಪುತ್ತಿದೆ. ಈ ನಿಮ್ಮ ಟೇಬಲ್ ಇದೆಯಲ್ಲ, ಮೇಜ್, ಡೆಸ್ಕ್ ಮೇಲೆ ಏನು ಮಾಡ್ರಿ, ಒಬ್ಬರು ಒಂದು ತುದಿಗೆ ಒಂದು ಕಿವಿಯನ್ನು ಹಚ್ಚಿರಿ, ಇನ್ನೊಬ್ಬರು ಇನ್ನೊಂದು ತುದಿಗೆ ಸಣ್ಣಗೆ ಕಟ ಕಟ ಅಂತ ಬಡೀರಿ, ಅದು ಅವರಿಗೆ ಕೇಳಿಸುತ್ತೆ. ಆವಾಗ ಶಬ್ದ ಆ ಕಟ್ಟಿಗೆಯ ಮೂಲಕ ಹಾಯ್ದು ಬರುತ್ತೆ. ಹಾಗಾದರೆ ಯಾವುದರ ಮೂಲಕ ಶಬ್ದ ಪ್ರಸಾರ ಆಗುತ್ತೋ ಅದನ್ನು ನಾವೇನಂತ ಕರಿತೀವಿ? ಮಾಧ್ಯಮ ಅಂತ ಕರಿತೀವಿ. ಅದಕ್ಕೇನಂತ ಕರಿಬೇಕು? ಮಾಧ್ಯಮ. ಅಂದರೆ ಶಬ್ದ ಹೇಗೆ ಪ್ರಸಾರವಾಗುತ್ತದೆ? ಶಬ್ದ ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ. ಮಾಧ್ಯಮ ಯಾವುದಾಗಿರ್ಬೋದು? ಮಾಧ್ಯಮ ಘನ ಆಗಿರ್ಬೋದು, ದ್ರವ ಆಗಿರಬಹುದು, ಅನಿಲ ಆಗಿರ್ಬೋದು, ಯಾವುದಾದ್ರೂ ಒಂದು ಮಾಧ್ಯಮ ಆಗಿರ್ಬೋದು. ಘನದ ಮೂಲಕವೂ ಶಬ್ದ ಪ್ರಸಾರವಾಗುತ್ತದೆ, ದ್ರವಗಳ ಮೂಲಕವೂ ಶಬ್ದ ಪ್ರಸಾರವಾಗುತ್ತದೆ, ಅನಿಲದ ಮೂಲಕವೂ ಶಬ್ದ ಪ್ರಸಾರವಾಗುತ್ತದೆ. ಒಟ್ಟಾರೆ ಶಬ್ದ ಪ್ರಸಾರವಾಗಬೇಕಾದ್ರು ಅಂತಂದ್ರೆ ಮಾಧ್ಯಮದ ಅವಶ್ಯಕತೆ ಇದೆ. ಮೀಡಿಯಂ ಅನ್ನೋದು ಬೇಕು. ಮೀಡಿಯಂ ಇಲ್ಲ ಅಂದರೆ ಶಬ್ದ ಪ್ರಸಾರ ಆಗುವುದಿಲ್ಲ. ಯಾಕೆ ಅಂತ ಒಂದು ಸಣ್ಣ ಮನಸ್ಸಿನ ಪ್ರಶ್ನೆ ಬರುತ್ತೆ. ಅದರ ಮುಂದಕ್ಕೆ ಹೇಳ್ತೀನಿ ನಾನು ನಿಮಗೆ, ಮುಂದೆ ಬರುತ್ತೆ ಮಾಧ್ಯಮದ ಅವಶ್ಯಕತೆ ಇದೆ ಅನ್ನೋದು. ಇನ್ನು ಶಬ್ದ ಪ್ರಸಾರ ಮಾಧ್ಯಮದಲ್ಲಿ ಹೇಗೆ ಆಗುತ್ತದೆ? ಈಗ ನಾನು ಮಾತಾಡ್ತೀನಿ, ನನ್ನ ಧ್ವನಿ ಪೆಟ್ಟಿಗೆಯ ಧ್ವನಿ ತಂತುಗಳು ಕಂಪಿಸುತ್ತಿವೆ. ಧ್ವನಿ ಪೆಟ್ಟಿಗೆಯ ಧ್ವನಿ ತಂತುಗಳು ಕಂಪಿಸುತ್ತಿವೆ. ಅವುಗಳ ಕಂಪನದಿಂದ ಶಬ್ದ ಹೊರಗುಂತ ಇದೆ. ಆ ಶಬ್ದವು ಗಾಳಿಯಲ್ಲಿ ಪ್ರಸಾರ ಆಗುತ್ತೆ. ನೀವು ಕ್ಲಾಸ್ ರೂಮ್ ಒಳಗಡೆ ಕೂತಾಗ ನಿಮಗೆಲ್ಲರಿಗೂ ಕೇಳಿಸುತ್ತೆ. ಇಲ್ಲಿ ಏನು ನಡೆಯುತ್ತಿದೆ ಅನ್ನೋದನ್ನು ನೀವು ಅರ್ಥೈಸಿಕೊಳ್ಬೇಕಾದ್ರೆ ಮೊದಲಿಗೆ ಅರ್ಥೈಸಿಕೊಂಡು ನೆನಪಿಟ್ಟುಕೊಂಡ ವಿದ್ಯಾರ್ಥಿಗಳೇ, ಗಾಳಿ ಮಾಧ್ಯಮದಲ್ಲಿಯ ಎಲ್ಲ ಕಣಗಳು ನಿಶ್ಚಲ ಸ್ಥಿತಿಯಲ್ಲಿರುತ್ತವೆ ಅಥವಾ ಸಮಸ್ಥಿತಿಯಲ್ಲಿರುತ್ತವೆ. ಒಂದೇ ನಿರ್ದಿಷ್ಟವಾದ ಚಲನೆಯಿಂದ ಆ ಕಡೆ ನಿರ್ದಿಷ್ಟವಾಗಿ. ಇದರ ಮೇಲೆ ಧ್ವನಿ ಶಬ್ದ ಬಂದು ಬಿತ್ತು ಅಂತಂದ್ರೆ ಆ ಧ್ವನಿ ಶಬ್ದದ ಸಮೀಪದ ಗಾಳಿಯ ಕಣಗಳ ಮೇಲೆ ಶಕ್ತಿ ಬೀಳುತ್ತೆ. ಶಕ್ತಿ ಬಿದ್ದ ಕೂಡಲೇ ಅವು ಹೆಚ್ಚು ಒಂದು ಒತ್ತಡಕ್ಕೆ ಒಳಗಾಗುತ್ತೆ. ಹೆಚ್ಚು ಒತ್ತಡಕ್ಕೆ ಒಳಗಾದ ಮೇಲೆ ಏನು ಮಾಡ್ತವೆ? ನಮ್ಮ ಮುಂದಿನ ಅಣುಗಳ ಗುಂಪಿಗೆ ಆ ಶಕ್ತಿಯನ್ನು ಏನು ಮಾಡ್ತವೆ? ವರ್ಗಾವಣೆಯನ್ನು ಮಾಡ್ತವೆ. ಇವು ಮತ್ತೆ ಸಮಸ್ಥಿತಿಗೆ ಬರ್ತವೆ. ಅವುಗಳ ಮುಂದೆ ಮತ್ತೆ ಶಕ್ತಿಯನ್ನು ವರ್ಗಾವಣೆ ಮಾಡ್ತವೆ. ಅವು ಸಮಸ್ಥಿತಿಗೆ ಬರ್ತವೆ. ಹೀಗೆ ಶಕ್ತಿಯನ್ನು ಪಡೆಯುವುದು, ವರ್ಗಾಯಿಸುವುದು, ಶಕ್ತಿಯನ್ನು ಪಡೆಯುವುದು, ವರ್ಗಾಯಿಸುವುದು, ಹೀಗೆ ಗಾಳಿಯಲ್ಲಿ ಚಲಿಸಿ
ನಿಮ್ಮನ್ನು ತಲುಪುತ್ತದೆ. ಹಾಗಾದರೆ ಈ ಶಕ್ತಿಯ ವರ್ಗಾವಣೆ ಇಲ್ಲೇ ಅಣುಗಳೇ ನಿಮ್ಮನ್ನು ಬಂದು ತಲುಪಲಿಲ್ಲ. ಇಲ್ಲಿ ಇರ್ತಕ್ಕಂಥ ಗಾಳಿಯ ಅಣುಗಳೇ ನಿಮ್ಮನ್ನು ಬಂದು ತಲುಪಲಿಲ್ಲ. ಏನು ಬಂದು ತಲುಪಿತು? ಶಕ್ತಿ ಬಂದು ನಿಮ್ಮನ್ನು ತಲುಪಿತು. ಹೀಗೆ ಶಬ್ದ ಪ್ರಸಾರವಾಗುತ್ತದೆ. ಇನ್ನು ಇದಕ್ಕಿನ್ನೂ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು. ಈಗ ನಾನು ಮಾತಾಡ್ತಾ ಇದ್ದೀನಿ, ಇಲ್ಲಿ ಇರತಕ್ಕಂಥ ಗಾಳಿಯ ಪದರು ಮಾತನಾಡಿದ ತಕ್ಷಣ ಅದರ ಮೇಲೆ ಶಕ್ತಿ ಬಂತು. ಅವೆಲ್ಲ ಏನಾದರೂ ಶಕ್ತಿಯ ಪರಿಣಾಮವಾಗಿ ಒತ್ತಡಕ್ಕೆ ಒಳಗಾಗುತ್ತದೆ. ಆ ಒತ್ತಡಕ್ಕೆ ಒಳಗಾಗುವಂತಹ ಪ್ರದೇಶಕ್ಕೆ ಸಂಪೀಡನೆ ಅಂತ ಕರೀತೀವಿ. ಸಂಪೀಡನೆ ಅಂದರೆ ಮೊದಲಿಗೆ ಗಾಳಿಯ ಕಣಗಳು ಈಗ ಒತ್ತಡಕ್ಕೆ ಒಳಗಾಗಿರುತ್ತವೆ. ಇವು ಏನ್ ಮಾಡ್ತವೆ? ಇದರ ಮುಂದಿನ ಗುಂಪಿಗೆ ಶಕ್ತಿಯನ್ನ ವರ್ಗಾವಣೆ ಮಾಡ್ತವೆ. ಇವು ದೂರವಿಲ್ಲ, ಇದಕ್ಕೆ ವರ್ಗಾವಣೆ ಮಾಡ್ತವೆ. ಇದು ಮತ್ತೆ ಮುಂದೆ ಒತ್ತಡವನ್ನು ಉಂಟು ಮಾಡುತ್ತದೆ. ಮತ್ತೆ ಇಲ್ಲಿಯಾಗಿ ಇರ್ತಕ್ಕಂಥ ಮತ್ತೆ ಒತ್ತಡವನ್ನು ಉಂಟು ಮಾಡುತ್ತದೆ. ಸೊ ಈ ಒತ್ತಡದ ಪ್ರದೇಶವನ್ನು ಸಂಪೀಡನೆ ಅಂತ ಕರೀತೀವಿ. ಇದು ಇದಕ್ಕೆ ಶಕ್ತಿಯನ್ನ ವರ್ಗಾವಣೆ ಮಾಡಿತು ಅಂತಂದ್ರೆ ಇವೆಲ್ಲ ಮತ್ತೆ ಸಮಸ್ಥಿತಿಗೆ ಮೊದಲಿನ ಜೊತೆ ಬರಬಿಡ್ತಾವೆ. ಮೊದಲಿನ ಸ್ಥಿತಿಯನ್ನು ತಲುಪಿತು ಅಂತಂದ್ರೆ ಅದಕ್ಕೆ ನಾವು ವಿರಳನ ಎಂದು ಕರೆಯುತ್ತೇವೆ. ಹಾಗಾದ್ರೆ ಶಬ್ದ ಏನು ಉಂಟು ಮಾಡುವುದನ್ನಾಗೋ ಶಬ್ದದ ಶಕ್ತಿಯಿಂದಾಗಿ ಮಾಧ್ಯಮದಲ್ಲಿ ಸಂಪೀಡನೆ ಮತ್ತು ವಿರಳನಗಳನ್ನು ಉಂಟು ಮಾಡುತ್ತದೆ. ಸಂಪೀಡನೆ ವಿರಳನಗಳ ಮೂಲಕ ಶಬ್ದ ಶಕ್ತಿಯು ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ವರ್ಗಾವಣೆಯಾಗುತ್ತದೆ, ಟ್ರಾನ್ಸ್ಫರ್ ಆಗುತ್ತದೆ. ಹಿಂಗೆ ಶಬ್ದವು ಒಂದು ಮಾಧ್ಯಮದಲ್ಲಿ ಪ್ರಸಾರವಾಗುತ್ತದೆ. ಅರ್ಥ ಆಯ್ತು? ಶಬ್ದ ಹೇಗೆ ಪ್ರಸಾರವಾಗುತ್ತದೆ? ಸಂಪೀಡನೆ ಮತ್ತು ವಿರಳನದ ಮೂಲಕ. ಸಂಪೀಡನೆ ಅಂದರೆ ಒತ್ತಡದ ಪ್ರದೇಶ, ಹೆಚ್ಚು ಒತ್ತಡದ ಪ್ರದೇಶ. ವಿರಳನ ಅಂದ್ರೆ ಕಡಿಮೆ ಒತ್ತಡದ ಪ್ರದೇಶ. ಕಡಿಮೆ ಒತ್ತಡ, ಇದು ಹೆಚ್ಚು ಒತ್ತಡ. ಹೆಚ್ಚು ಒತ್ತಡದ ಪ್ರದೇಶ, ಇದು ಕಡಿಮೆ ಒತ್ತಡದ ಪ್ರದೇಶ. ಇವೆರಡು ಒಂದಾಗುಣ ಒಂದರ ಮೇಲೆ ಒಂದು ಉತ್ಪತ್ತಿಯಾದ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗುವುದರ ಮೂಲಕ ಶಬ್ದವು ಏನಾಗುತ್ತದೆ? ಪ್ರಸಾರವಾಗುತ್ತದೆ. ಶಬ್ದ ಪ್ರಸಾರವಾಗಬೇಕಾದ್ರೆ ಮಾಧ್ಯಮ ಬೇಕು. ಮಾಧ್ಯಮದಲ್ಲಿ ಏನಾಗ್ತಾ ಇರುತ್ತೆ? ಈ ಕಂಪನಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಕಂಪನಗಳು ಶಕ್ತಿಯನ್ನು ವರ್ಗಾಯಿಸುತ್ತವೆ. ಶಕ್ತಿಯನ್ನು ವರ್ಗಾಯಿಸುವುದರಿಂದ ಸಂಪೀಡನೆ ಮತ್ತು ವಿರಳನೆಗಳು ಉಂಟಾಗುತ್ತವೆ. ಇವುಗಳ ಮೂಲಕ ಶಬ್ದವು ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಪ್ರಸಾರವಾಗುತ್ತದೆ. ಸೊ ಶಬ್ದ ಹೇಗೆ ಪ್ರಸಾರವಾಗುತ್ತದೆ? ಒಂದು ಮಾಧ್ಯಮದಲ್ಲಿ ಶಬ್ದ ಹೇಗೆ ಪ್ರಸಾರವಾಗುತ್ತದೆ ಎನ್ನುವುದನ್ನು ವಿವರಿಸಿ. ಇಷ್ಟೆಲ್ಲ ವಿವರಣೆಯನ್ನು ಬರೀಬೇಕು. ಏನೇನು ಬರೀಬೇಕು? ಶಬ್ದ ಉತ್ಪತ್ತಿಯಾಗುವ ಆಕಾರ. ಆಕಾರ ನಾನು ಮಾತನಾಡೋದಾಗಿರ್ಬೋದು, ವೀಣೆಯನ್ನು ಬಾರಿಸುವುದಾಗಿರ್ಬೋದು, ಕೊಳಲನ್ನು ಊದುವುದಾಗಿರ್ಬೋದು, ಒಂದು ತುತ್ತೂರಿಯನ್ನು ಬಾರಿಸುವುದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಅಲ್ಲಿ ಶಬ್ದಗಳು ಉಂಟಾದ ಕೂಡಲೇ ಆ ಶಬ್ದಗಳು ಮಾಧ್ಯಮದ ಕಣಗಳ ಮೇಲೆ ಒತ್ತಡವನ್ನುಂಟು ಮಾಡುತ್ತವೆ. ಒತ್ತಡವನ್ನುಂಟು ಮಾಡುವುದರ ಪರಿಣಾಮವಾಗಿ ಮಾಧ್ಯಮದ ಕಣಗಳು ಸಂಪೀಡನೆಗೆ ಒಳಗಾಗುತ್ತವೆ. ಸಂಪೀಡನೆಗೆ ಒಳಗಾದ ಕಣಗಳ ಗುಂಪು ಮುಂದಿನ ಕಣಗಳ ಗುಂಪಿಗೆ ಶಕ್ತಿಯನ್ನು ವರ್ಗಾಯಿಸುತ್ತವೆ. ಇವು ಮೊದಲಿನ ಸಮಸ್ಥಿತಿಗೆ ಬರುತ್ತವೆ. ವಿರಳನದಲ್ಲಿದ್ದ ಮಾಧ್ಯಮದ ಕಣಗಳು ಸಂಪೀಡನೆಗೊಂಡು ಮುಂದೆ ಮತ್ತೆ ಶಕ್ತಿಯನ್ನು ವರ್ಗಾವಣೆ ಮಾಡಿಕೊಂಡು ಇವು ಮತ್ತೆ ಸಮಸ್ಥಿತಿಗೆ ಬರುತ್ತವೆ. ಹೀಗಾಗಿ ಒಂದಾದರ ಮೇಲೊಂದರಂತೆ ಸಂಪೀಡನೆ ಮತ್ತು ವಿರಳನದ ಮೂಲಕ ಒಂದು ಮಾಧ್ಯಮದಲ್ಲಿ ಶಕ್ತಿಯು ಪ್ರಸಾರವಾಗುತ್ತದೆ. ಯಾವುದು ಬೇಕಾದ ಶಬ್ದ ಇದೆಯೋ ಆ ಶಬ್ದ ಮಾಧ್ಯಮದಲ್ಲಿ ಇದೇ ಪ್ಯಾಟರ್ನ್ ಒಳಗಡೆ ಪ್ರಸಾರ ಆಗಬೇಕು. ಸಂಪೀಡನೆ ಮತ್ತು ವಿರಳನೆ.
ಸೊ ಹೀಗೆ ಮಾಧ್ಯಮದಲ್ಲಿ ಉಂಟು ಮಾಡೋದಕ್ಕೆ ಕ್ಷೋಭೆ ಎಂದು ಕರೆಯುತ್ತಾರೆ. ಕ್ಷೋಭೆ ಅಂದರೆ ಶಬ್ದವು ಮಾಧ್ಯಮದಲ್ಲಿ ಏನನ್ನುಂಟು ಮಾಡುತ್ತದೆ? ಕ್ಷೋಭೆಯನ್ನು ಉಂಟು ಮಾಡುತ್ತದೆ. ಆ ಕ್ಷೋಭೆಯು ಸಂಪೀಡನೆ ಮತ್ತು ವಿರಳಗಳಾಗುತ್ತವೆ. ಕ್ಷೋಭೆಯ ಮೂಲಕ ಡಿಸ್ಟರ್ಬೆನ್ಸ್ ಅಂತಾರೆ. ಮಾಧ್ಯಮದ ಕಣಗಳು ಸಮಸ್ಥಿತಿ ಒಳಗಡೆ ಇರ್ತಾವೆ. ಶಬ್ದದ ಶಕ್ತಿ ಬಂದು ಅದರ ಮೇಲೆ ಬಿತ್ತು ಅಂದುಕೊಳ್ಳಿ, ಕ್ಷೋಭೆ ಉಂಟಾಗಿಬಿಡುತ್ತವೆ. ಆ ಕ್ಷೋಭೆಯ ಪರಿಣಾಮವಾಗಿ ಸಂಪೀಡನೆ ವಿರಳ, ಸಂಪೀಡನೆ ವಿರಳ. ಹೀಗಾಗಿ ಶಕ್ತಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಬಂದುಬಿಡುತ್ತೆ. ಬಂದು ನಮ್ಮ ಕಿವಿಗಳ ಮೇಲೆ ಬೀಳುತ್ತದೆ. ಕಿವಿಯು, ನಮ್ಮ ಕಿವಿಗಳು ಕೇಳಿಸಿಕೊಳ್ಳುವ ಸಂವೇದನೆಯನ್ನು ಹೊಂದಿವೆ. ಸಂವೇದನೆ ಇದೆ ಕಿವಿಯ ಒಳಗಡೆ. ಅದರ ಮೇಲೆ ಶಬ್ದದ ಶಕ್ತಿ ಬಂದು ಬಿತ್ತು ಅಂತಂದ್ರೆ ಅದನ್ನು ಶಬ್ದವನ್ನಾಗಿ ಕೇಳಿಸುವಂತಹ ಸಂವೇದನಾ ಶಕ್ತಿ ನಮ್ಮ ಕಿವಿಗಳಿಗಿದೆ. ಸೊ ಇಷ್ಟೆಲ್ಲ ಪ್ರಕ್ರಿಯೆ ಶಬ್ದ ಪ್ರಸಾರವ ಹೇಗೆ ಆಗುತ್ತದೆ ಎಂದು ಗೊತ್ತಾಯಿತು. ಇನ್ನು ಶಬ್ದ ಪ್ರಸಾರ ಆಗಬೇಕಾದ್ರೆ ಮಾಧ್ಯಮ ಬೇಕೇ ಬೇಕು ಅಂತ ಹೇಳ್ತಾರೆ. ಮಾಧ್ಯಮ ಇರದಿದ್ದರೆ ಶಬ್ದ ಪ್ರಸಾರ ಆಗೋದಿಲ್ಲೇನೋ? ಆಗೋದಿಲ್ಲ. ಹೇಗೆ ತೋರಿಸ್ತೀರಿ? ಒಂದು ಸಣ್ಣ ಚಿಕ್ಕ ಪ್ರಯೋಗ, ಘಂಟಾ ಪಾತ್ರೆಯ ಪ್ರಯೋಗ ಅಂತ ಕರೀತಾರೆ. ಲ್ಯಾಬೊರೇಟರಿ ಒಳಗಡೆ ಪ್ರಯೋಗಶಾಲೆಯಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಏನಿರ್ತಕ್ಕಂದ್ರೆ ಒಂದು ಗಾಜಿನ ಜಾರಿ, ಗಾಜಿನ ಜಾರಿ ಹೀಗಿರುತ್ತೆ, ಡಬ್ಬ ಇರುತ್ತೆ. ಒಂದು ಕಟ್ಟಿಗೆ ಹಲಗೆಗೆ ಇದನ್ನು ಜೋಡಿಸಿರ್ತಾರೆ. ಅದರ ಮೇಲೆ ಈ ಗಾಜಿನ ಜಾರವನ್ನು ಡಬ್ಬ ಹಾಕಬೇಕು. ಈ ಕೆಳ ತುದಿಯಲ್ಲಿ ಒಂದು ವಾಯು ರೇಚಕ ಅಂತ ಇರುತ್ತೆ, ಅದನ್ನು ಜೋಡಣೆ ಮಾಡಿರ್ತಾರೆ. ಕೆಳಗಿನ ತುದಿಯಲ್ಲಿ ನಿರ್ವಾತ ರೇಚಕ, ನಿರ್ವಾತ ರೇಚಕ, ಇದಕ್ಕೇನಂತ ಹೇಳಿದ್ರೆ ಘಂಟಾ ಪಾತ್ರೆ. ಈಗ ಏನ್ ಮಾಡೋದು? ಇದರ ಮೇಲ್ಭಾಗದ ತುದಿಯಲ್ಲಿ ಒಂದು ರಬ್ಬರ್ ಕಾರ್ಕ್ನಿಂದ ಭದ್ರ ಮಾಡಿ ಇಲ್ಲಿ ಒಂದು ವಿದ್ಯುತ್ ಗಂಟೆಯನ್ನ ಕೂಡಿಸೋದಿದೆ. ಒಂದು ವಿದ್ಯುತ್ ಗಂಟೆಯನ್ನ ಕೂಡಿಸೋದಿದೆ. ಇಲೆಕ್ಟ್ರಿಕ್ ಬೆಲ್, ಇಲೆಕ್ಟ್ರಿಕ್ ಬೆಲ್. ಇದರ ಎರಡು ತುದಿಗಳನ್ನು ತಗೊಂಡು ವಿದ್ಯುತ್ ಕೋಶಕ್ಕೆ ಜೋಡಿಸೋದು, ವಿದ್ಯುತ್ ಮಂಡಲಕ್ಕೆ ಜೋಡಿಸೋದು. ಇದು ಪ್ರಯೋಗದ ಜೋಡಣೆ. ಏನೇನು ಜೋಡಿಸ್ಕೋಬೇಕು? ಒಂದು ಘಂಟಾ ಪಾತ್ರೆಯನ್ನು ತಗೋಬೇಕು, ಒಂದು ಹಲಗೆಯ ಮೇಲೆ ಅದನ್ನು ಬೋರೋಲಾಗಿ ಹಾಕುವಂಥ ಡಬ್ಬ ಹಾಕಬೇಕು. ಆ ಹಲಗೆಗೆ ಕೆಳಭಾಗದಲ್ಲಿ ಒಂದು ನಿರ್ವಾತ ರೇಚಕವನ್ನು ಜೋಡಿಸಿಕೊಳ್ಳೋದು. ಘಂಟಾ ಪಾತ್ರೆಯ ಮೇಲ್ತುದಿಯಲ್ಲಿ ರಬ್ಬರ್ ಕಾರ್ಕ್. ರಬ್ಬರ್ ಕಾರ್ಕ್ ಯಾಕೆ ಹಾಕಬೇಕು ಅಂತಂದ್ರೆ ಅದು ಗಾಳಿಯು ಆ ಕಡೆ ಈ ಕಡೆ ಹೋಗಲಾರದಂತೆ ಗಟ್ಟಿಗೊಳಿಸುತ್ತದೆ, ಬಿಗಿಗೊಳಿಸ್ತೈತೆ ಅದು. ಅದಕ್ಕೆ ರಬ್ಬರ್ ಕಾರ್ಕನ್ನು ಹಾಕಬೇಕು. ಅದರೊಳಗೆ ಆಕುಂಚ, ಹಿಗ್ಗುವಿಕೆ, ಕುಗ್ಗುವಿಕೆ ಶಕ್ತಿ ಇರುತ್ತದೆ. ಅದರಿಂದ ಗಟ್ಟಿ ಹಿಡಿತ ಇದರೊಳಗಡೆ ಗಾಳಿ ಬರದಂತೆ ಆಗ್ತದೆ. ಅದಕ್ಕೆ ಒಂದು ಇಲೆಕ್ಟ್ರಿಕ್ ಬೆಲ್, ವಿದ್ಯುತ್ ಗಂಟೆಯನ್ನು ಕೂಡಿಸಬೇಕು. ಎರಡು ತುದಿಗಳನ್ನು ತಗೊಂಡು ಹೋಗಿ ಒಂದು ವಿದ್ಯುತ್ ಕೋಶಕ್ಕೆ ಜೋಡಿಸಬೇಕು. ವಿದ್ಯುತ್ ಕೋಶಕ್ಕೆ ಜೋಡಿಸಿ ಸ್ವಿಚ್ ಹಾಕಿದ ತಕ್ಷಣ ಗಂಟೆ ಬಡದುಕೊಳ್ಳುತ್ತಾ ಶಬ್ದವು ನಮಗೆ ಕೇಳಿಸುತ್ತೆ. ಹೊರಗಡೆ ಪೂರ್ತಿ ಗಾಳಿ ತುಂಬಿದೆ. ಹೀಗಾಗಿ ಬಡಿಯುವ ಶಬ್ದವು ಕಾಣಿಸುತ್ತಿದೆ, ಉಂಟಾದ ಶಬ್ದವು ಕೇಳಿಸುತ್ತಿದೆ. ಅದು ಬಡಿಯೋದು ಕಾಣಿಸುತ್ತದೆ, ಶಬ್ದ ಉತ್ಪತ್ತಿಯಾಗಿದ್ದು ಕೇಳಿಸ್ತಾ ಇದೆ. ಈಗ ಏನು ಮಾಡೋದು? ನಿರ್ವಾತ ರೇಚಕದ ಸಹಾಯದಿಂದ ನಿಧಾನವಾಗಿ ಇದರೊಳಗಡೆ ಇರುವಂತಹ ಗಾಳಿಯನ್ನ ತೆಗಿತಾ ಹೋದ್ರಿ. ಸ್ಲೋಲಿ ಇದರಿಂದ ತೆಗಿತ. ವ್ಯಾಕ್ಯೂಮ್ ಪಂಪ್ ಅಂತ ಹೇಳ್ತಾರೆ ನೋಡ್ರಿ. ವ್ಯಾಕ್ಯೂಮ್ ಪಂಪ್ ಇವು ಮನೆಗಳಲ್ಲಿ ನಾವು ಬಳಸ್ತಿರ್ತೀವಿ, ಸ್ವಚ್ಛತೆಯನ್ನು ಮಾಡೋದಕ್ಕಾಗಿ ವ್ಯಾಕ್ಯೂಮ್ ಕ್ಲೀನರ್ ಅಂತ ಹೇಳ್ತಾರಲ್ಲ. ವ್ಯಾಕ್ಯೂಮ್ ಕ್ಲೀನರ್ ನಿರ್ವಾತವನ್ನು ಮಾಡಿ ಸ್ವಚ್ಛತೆಯನ್ನು ಬಳಸ್ತೀವಿ. ಅದರಿಂದ ನಿಧಾನವಾಗಿ ನೀವು ಗಾಳಿಯನ್ನು ತೆಗಿತಾ ಹೋದರೆ ಪರೀಕ್ಷಿಸಬೇಕು ವಿದ್ಯಾರ್ಥಿಗಳೇ. ಅಲ್ಲಿ ಏನಾಗುತ್ತೆ ಅಂತಂದರೆ, ಹೆಂಗೆ ನೀವು ಗಾಳಿಯನ್ನು ತೆಗಿತಾ ಹೋಗ್ತೀರೋ ಆ ಪ್ರಮಾಣಕ್ಕೆ ತಕ್ಕಂತೆ ಶಬ್ದ ಕೇಳಿಸುವ ಪ್ರಮಾಣವು ಕಡಿಮೆ ಆಗ್ತಾ ಹೋಗುತ್ತೆ.
ಸ್ಲೋ ಆಗ್ತಾ ಬರ್ತದೆ. ಶಬ್ದದ ಕೇಳಿಸುವ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಒಂದು ಹಂತದಲ್ಲಿ ಯಾವಾಗ ಈ ಗಾಳಿಯನ್ನು ಇದರಿಂದ ಹೊರಗಡೆ ತೆಗೆದು ಹಾಕ್ತಿರೋ ಆವಾಗ ಗಂಟೆ ಬಡಿಯುವುದು ಕಾಣಿಸುತ್ತೆ. ಗಂಟೆ ಬಡಿಯುವುದು ಕಾಣಿಸ್ತಾ ಇರುತ್ತೆ, ಆದರೆ ಶಬ್ದ ಕೇಳಿಸುವುದಿಲ್ಲ. ಶಬ್ದ ಕೇಳಿಸುವುದಿಲ್ಲ, ಬಡಿಯುವಿಕೆ ಮಾತ್ರ ಗೋಚರಿಸುತ್ತದೆ. ಅಂದರೆ ಯಾಕೆ ಅಂದರೆ ಇದರೊಳಗೆ ಈ ಗಾಳಿಯನ್ನು ತೆಗೆದು ಹಾಕಲಾಗಿದೆ. ಹಾಗಾದರೆ ಗಾಳಿ ಇರುವ ತನಕ ಮಾತ್ರ ನಮಗೆ ಶಬ್ದ ಕೇಳಿಸುತ್ತೆ. ಗಾಳಿ ತೆಗೆದ ಮೇಲೆ, ಮಾಧ್ಯಮವನ್ನು ತೆಗೆದ ಮೇಲೆ ಶಬ್ದ ಪ್ರಸಾರ ಆಗೋದಿಲ್ಲ. ಅದಕ್ಕಾಗಿ ಮಾಧ್ಯಮದ ಅವಶ್ಯಕತೆ ಇದೆ. Therefore, ಶಬ್ದ ಪ್ರಸಾರಕ್ಕೆ ಮಾಧ್ಯಮದ ಅವಶ್ಯಕತೆ ಇದೆ. ಮಾಧ್ಯಮದ ಅವಶ್ಯಕತೆ ಇದೆ ಅಂದರೆ ಮಾಧ್ಯಮ ಬೇಕೇ ಬೇಕು. ಮಾಧ್ಯಮ ಇಲ್ಲದೆ ಶಬ್ದ ಪ್ರಸಾರ ಆಗುವುದಿಲ್ಲ. ಇದನ್ನು ಹೇಗೆ ತೋರಿಸುತ್ತೀರಿ ಅನ್ನೋದಕ್ಕೆ ಈ ಘಂಟಾಪಾತ್ರೆಯ ಪ್ರಯೋಗವನ್ನು ಸರಿಯಾಗಿ ಚಂದವಾದ ಆಕೃತಿಯೊಂದಿಗೆ ವಿವರಣೆಯನ್ನು ಮಾಡೋದಕ್ಕೆ ಬರ್ತದೆ. ಶಬ್ದ ಪ್ರಸಾರವಾಗುವ ಮಾಧ್ಯಮದ ಅವಶ್ಯಕತೆ ಇದೆ ಎನ್ನುವ ಚಟುವಟಿಕೆಯನ್ನು ಆಕೃತಿಯೊಂದಿಗೆ ವಿವರಿಸಿ. ಅಂದರೆ ಈ ಆಕೃತಿಯನ್ನು ತೆಗಿಬೇಕು, ಮೊದಲು ಏನೇನು ಜೋಡಣೆಗಳನ್ನು ಮಾಡ್ಕೋಬೇಕು ಅಂತ ಬರೀಬೇಕು, ಆಮೇಲೆ ಚಟುವಟಿಕೆಯನ್ನು ಹೇಗೆ ಮಾಡ್ತೀರಿ ಅನ್ನೋದನ್ನು ಬರೀಬೇಕು, ಕೊನೆಗೆ ಏನು ಇದರಿಂದ ನೀವು ಕಂಡುಕೊಂಡ್ರಿ, ತೀರ್ಮಾನ ಏನು ಅನ್ನುವ ಅಂಶವನ್ನು ಬರೀಬೇಕು. ಸೊ ಹೀಗೆ ಶಬ್ದ ಪ್ರಸಾರದ ಅವಶ್ಯಕತೆಯ ಬಗ್ಗೆ ನೀವು ಇದನ್ನು ಕೇಳಿ. ಆಮೇಲೆ ಶಬ್ದ ಈಗ ಇಲ್ಲೇ ಒಂದು ಎರಡು ಮೂರು ಪ್ರಶ್ನೆಗಳನ್ನು ಅಭ್ಯಾಸದಲ್ಲಿ ಕೊಟ್ಟಿದ್ದಾರೆ ನಮಗೆ. ನಿಮ್ಮ ಶಾಲಾ ಗಂಟೆಯಿಂದ ಶಬ್ದ ಹೇಗೆ ಉಂಟಾಗುತ್ತದೆ? ನಿಮ್ಮ ಶಾಲಾ ಗಂಟೆಯಿಂದ ಶಬ್ದ ಹೇಗೆ ಉಂಟಾಗುತ್ತದೆ? ಶಾಲಾ ಗಂಟೆಯನ್ನು ಬಾರಿಸುವುದರಿಂದ, ಶಾಲಾ ಗಂಟೆಯನ್ನು ಪಡೆಯುವುದರಿಂದ ಘಂಟೆಯು ಕಂಪಿಸುತ್ತದೆ. ಘಂಟೆಯು ಕಂಪಿಸುತ್ತದೆ. ಆ ಕಂಪನದ ಪ್ರಭಾವದಿಂದಾಗಿ ಶಬ್ದ ಉತ್ಪತ್ತಿಯಾಗುತ್ತದೆ. ಕರೆಕ್ಟಾ? ಶಾಲಾ ಗಂಟೆಯಲ್ಲಿ ಬೆಲ್ ಹಾಕ್ತೀವಿ, ಪಿರಿಯಡ್ ಮುಗಿತು ಅಂತ ಗೊತ್ತಾಗ್ತದೆ. ಬೆಲ್ ಹಾಕ್ತೀವಿ, ಪಿರಿಯಡ್ ಸ್ಟಾರ್ಟ್ ಆಗ್ತದೆ ಅಂತ ಗೊತ್ತಾಗ್ತದೆ. ಬೆಲ್ ಹಾಕ್ತೀವಿ, ಶಾಲೆ ಬೆಳೀತು ಅಂತ ಗೊತ್ತಾಗ್ತದೆ. ಇದನ್ನು ಹೆಂಗೆ ತಿಳ್ಕೊಂಡಿವಿ ನಾವು ಅಂತಂದ್ರೆ, ಅದು ಹೆಂಗೆ ನಮ್ಗೆ ಕೇಳಿಸ್ತೀವಿ ಅಂತಂದ್ರೆ, ಅಲ್ಲಿ ಅದು ಬಡಿತಾ ಇರುತ್ತೆ. ಬಡಿಯೋದ್ರಿಂದ ಗಂಟೆ ಏನಾಗ್ತಾ ಇರ್ತದೆ, ಕಂಪಿಸ್ತಾ ಇರುತ್ತೆ, ಕಂಪನಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಅದರಿಂದ ಶಬ್ದ. ಮೂರು ಪ್ರಶ್ನೆಗಳಿದ್ದಾವೆ. ಈ ಮೂರು ಪ್ರಶ್ನೋತ್ತರಗಳನ್ನು ಬರೀಬೇಕು. ಶಬ್ದ ತರಂಗಗಳನ್ನು ಯಾಂತ್ರಿಕ ತರಂಗಗಳೆಂದು ಕರೆಯಲು ಕಾರಣ ಏನು ಅಂದರೆ ಶಬ್ದ ಪ್ರಸಾರವಾಗುವ ಮಾಧ್ಯಮ ಬೇಕು. ಹೀಗಾಗಿ ಇವುಗಳನ್ನು ನಾವು ಯಾಂತ್ರಿಕ ತರಂಗಗಳು ಅಂತ ಕರಿತೀವಿ. ಇನ್ನು ನೀವು ಮತ್ತು ನಿಮ್ಮ ಸ್ನೇಹಿತ ಇಬ್ಬರು ಚಂದ್ರನ ಮೇಲಿದ್ದೀರಿ ಎಂದು ಭಾವಿಸಿ, ನಿಮ್ಮಿಬ್ಬರು ಫ್ರೆಂಡ್ಸ್ಗಳು ಚಂದ್ರನ ಮೇಲೆ ಹೋಗಿರಿ ಅಂತ ತಿಳ್ಕೊಳ್ಳಿ. ಆವಾಗ ನಿಮ್ಮ ಸ್ನೇಹಿತ ಉಂಟು ಮಾಡುವ ಶಬ್ದವನ್ನು ನೀವು ಕೇಳಿಸಬಲ್ಲಿರ? ಇಲ್ಲ. ಯಾಕೆ? ಗಾಳಿ ಮಾಧ್ಯಮ ಇಲ್ಲ. ಗಾಳಿ ಮಾಧ್ಯಮ ಇತ್ತು ಅಂತಂದರೆ ಶಬ್ದ ಪ್ರಸಾರ ಆಗ್ತಿತ್ತು, ನೀವಿಬ್ಬರು ಮಾತನಾಡಿದ್ದು ಕೇಳಿಸ್ತಿತ್ತು. ಕರೆಕ್ಟೇ? ಸೊ ಮಾಧ್ಯಮ ಇರದೇ ಇರುವುದರಿಂದ ನೀವಿಬ್ಬರು ಮಾತನಾಡಿದ್ದನ್ನು ಕೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಮೂರು ಪ್ರಶ್ನೋತ್ತರಗಳನ್ನು ಬರೆಯಿರಿ. ಇವತ್ತು ನಾನು ಚರ್ಚೆ ಮಾಡಿದ್ದು ಶಬ್ದ ಅಂದರೆ ಏನು, ಶಬ್ದವು ಶಕ್ತಿಯ ಒಂದು ರೂಪ, ಇದಕ್ಕೆ ಒಂದು ಚಟುವಟಿಕೆ ಉದಾಹರಣೆ ಹೇಳಿರಿ. ಶಬ್ದ ಹೇಗೆ ಉಂಟಾಗುತ್ತದೆ? ಕಂಪನದಿಂದ ಉಂಟಾಗುತ್ತದೆ. ಕಂಪನವನ್ನುಂಟು ಮಾಡಲು ನಾವು ಮಾಡುವ ಕ್ರಿಯೆಗಳೇನೇನು? ಏನೇನು ಮಾಡಬಹುದು? ಎಳೆಯುವುದು, ಬೀಸುವುದು, ಊದುವುದು, ಬಾರಿಸುವುದು, ಬಡಿಯುವುದು ಇತ್ಯಾದಿ. ಇನ್ನು ಶಬ್ದ ಹೇಗೆ ಪ್ರಸಾರವಾಗುತ್ತದೆ? ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ. ಮಾಧ್ಯಮದಲ್ಲಿ ಶಬ್ದವು ಉಂಟಾಗುವುದರೆ ಏನು ಉತ್ಪತ್ತಿ ಮಾಡುತ್ತೆ? ಕ್ಷೋಭೆಯನ್ನು ಉತ್ಪತ್ತಿ ಮಾಡುತ್ತದೆ. ಈ ಕ್ಷೋಭೆಯು ಮಾಧ್ಯಮದ ಕಣಗಳನ್ನು ಸಂಪೀಡಿಸುತ್ತದೆ ಮತ್ತು ವಿರಳನಗೊಳಿಸುತ್ತದೆ. ಸಂಪೀಡನೆಗೊಳ್ಳುವುದು ಹೆಚ್ಚು ಒತ್ತಡದಲ್ಲಿರುವುದು. ಹೆಚ್ಚು ಒತ್ತಡ ಯಾವಾಗ ಬರುತ್ತೆ? ಶಬ್ದದ ಶಕ್ತಿ ಬಂದಾಗ. ಇದನ್ನು ಮತ್ತೊಂದಕ್ಕೆ ಕೊಟ್ಟಿತ್ತು ಅಂತಂದರೆ ಅವಾಗ ವಿರಳನ ಆಯಿತು, ಕಡಿಮೆ ಶಕ್ತಿಯನ್ನು ಸಂಪೀಡನೆ
ಗಿಟಾರ್ ಪಾತ್ರೆಯ ಪ್ರಯೋಗವನ್ನು ವಿವರಿಸಿದೆ. ಪ್ರಯೋಗಶಾಲೆಯಲ್ಲಿ ಬಳಸುವಂಥ ಶ್ರುತಿ ಕವೆಯ ಬಗ್ಗೆಯೂ ಕೂಡ ಕಲ್ಪನೆಯನ್ನು ಕೊಟ್ಟಿದೆ. ಇನ್ನು ಶಬ್ದದ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು, ಶಬ್ದ ಯಾವ ರೂಪದಲ್ಲಿ ಪ್ರಸಾರ ಆಗ್ತದೆ, ಹೇಗೆ ಅನ್ನೋದನ್ನು ನಾವು ನೋಡ್ತಾ ಹೋದ್ದೀವಿ ಅಂತಂದರೆ ಅದನ್ನು ಮುಂದಿನ ಭಾಗದಲ್ಲಿ